स्वागत ना अमृता श्रीकंत मैसूर जिले टी नरसीपुर तालूक तलकाड़ अंगनवाड़ी केंद्र के एंटू वर्ष व्युत पूरे अंत अधिकारी विरुद्ध शासक एम अश्विन कुमार गरम घटने तलकाड़ अंगनवाड़ी केंद्र के एंटू वर्ष व्युत पूरे अंत शासक अश्विन कुमार के ग्रामस्थर तेजे स्थल अधिकारी बड़ी शासक कहे शासक प्रश्न के उत्तर सीडीपीओ बसवराज तड़पायसमिग शासक अश्विन सीडीपीओ बसवराज पीडीओ धरणेश योजनाधिकारी महदेवय्यर तीव्र तराटे के तेक टी नरसीपुर अनिल सोरक अस्वस्थगर संख्य ऐरक आगे इवेगू मंद अग्निशामक सिबंदी नाकु मंद सार्वजनिक अस्वस्थगू अस्वस्थगे टी नरसीपुर तूकु आस्पत चिकित्सा सद्य आरोग्यदू चेत कहू सार्वजनिक शुद्ध कुड़ी पूरे घटक अनिल सोरक उंटात शुद्ध कुड़ी घटक सतम प्रदेश के अनिल हरू पोलिस स्थल मन बार सूची इन तड़रात्रू कार्याचरण अग्निशामक सिब्बंदी अंतिम सोरकिया ने टी नरसीपुर पट्टण जनते नेटुसिरुबिट्टिद्दारे चामराजनगर जिले कोळेगाल पट्टण अजकाल सर्कल तालूक पंचायत वृत्त वरे सुमार किलोमीटर उद्द रस्ते के युवरत्न पुनीत राजकुमार रस्ते अंत नामकरण स्थल शासक एन महेश नेतृत्व में अपु अभिमानी बलक नामफलक बोर्ड के पूजे सलि अनावरण शासक एन महेश डॉक्टर राजकुटुंब देश राज्य के सांस्कृतिक सामाजिक रायभारी दुड को हिन्दे रस्ते पुनीत अंत नगर सभे व्याप्तियल्लिरुव तालूक पंचायती कचेरी मुंभागदिंद हिडिदु अप्पु अच्चुगळवरेगे इरतक्कंत ई रस्तेगे पुनीत राजकुमार अवर रस्ते अंत इवत्तु सार्वजनिकरेल्ल सेरि घोषणे माडिदारे पुनीत
ರಾಜ್ಕುಮಾರ್ ಅವರು ಮತ್ತು ಅವರ ಕುಟುಂಬ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಕರ್ನಾಟಕ ರಾಜ್ಯಕ್ಕೆ ಎಂತಹ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ದೊಡ್ಡ ಕೊಡುಗೆ ಕೊಟ್ಟಿದೆ ಅದರ ಸಣ್ಣ ತೃಣ ಮಾತ್ರ ಋಣವನ್ನು ನಾವು ತೀರಿಸ್ತಾ ಇದ್ದೀವಿ ಸೊ ನೆನ್ನೆನೇ ಇದನ್ನ ಮಾಡಬೇಕಾಗಿತ್ತು ನೆನ್ನೆ 11ನೇ ದಿನದ ಕಾರ್ಯ ಇದ್ದದ್ರಿಂದ ನಮ್ಮ ಎಲ್ಲ ರಾಜ್ಕುಮಾರ್ ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಶಿವರಾಜ್ ಕುಮಾರ್ ಅಭಿಮಾನಿಗಳು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು 11ನೇ ದಿನದ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರಿಂದ ಇದು ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಹಾಗಾಗಿ ಇವತ್ತು ಬೆಳಗ್ಗೆ ಇದನ್ನ ಮಾಡಿ ಈ ರಸ್ತೆಗೆ ಹೆಸರಿಟ್ಟು ಓರ್ವ ದಲಿತ ವಿರೋಧಿ ಅಂತ ಬಿಎಸ್ಪಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಗಂಭೀರ ಆರೋಪ ಮಾಡಿದ್ದಾರೆ ಈ ಕುರಿತು ಚಾಮರಾಜನಗರದಲ್ಲಿ ನಡೆದ ಬಿಎಸ್ಪಿ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು 2013 ರಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಪರಮೇಶ್ವರನ್ನ ಸೋಲಿಸುವ ಮೂಲಕ ದಲಿತರಿಗೆ ಸಿಎಂ ಹುದ್ದೆ ತಪ್ಪಿಸಿದ್ರು ಶ್ರೀನಿವಾಸ್ ಪ್ರಸಾದ್ ಬಿಜೆಪಿಗೆ ಹೋಗಲು ಸಿದ್ದರಾಮಯ್ಯ ಕಾರಣೀಭೂತರಾಗಿದ್ದಾರೆ ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಚ್ಸಿ ಮಹದೇವಪ್ಪ ಸೋಲಲು ಸಿದ್ದುನೇ ಕಾರಣ ಸಿದ್ದರಾಮಯ್ಯರಿಗೆ ದಲಿತರ ಬಗ್ಗೆ ಕಾಳಜಿ ಇದ್ದಿದ್ರೆ ಮುಂದಿನ ಸರ್ಕಾರದಲ್ಲಿ ದಲಿತರು ಸಿಎಂ ಆಗಲಿ ಅಂತ ಘೋಷಿಸಲಿ ಅಂತ ಸವಾಲು ಹಾಕಿದ್ರು ಇನ್ನು ಕೆಲವು ದಲಿತ ಮುಖಂಡರು ಇಲ್ಲ ಇಲ್ಲ ಸಿದ್ದರಾಮಯ್ಯ ದಲಿತ ವಿರೋಧಿ ಅಲ್ಲ ಸಿದ್ದರಾಮಯ್ಯ ಬಹಳ ದಲಿತರಿಗೆ ಪೂರಕ ಕೆಲಸ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರು ಸ್ವಲ್ಪ ಗಲಿಬಿಲಿಗೊಂಡಂಗೆ ಕಾಣಿಸಿ ನಾನೇನು ದಲಿತ ಮುಖ್ಯಮಂತ್ರಿ ಆಗ್ಲಿಕ್ಕೆ ನಂದು ಯಾರು ವಿರೋಧ ಇಲ್ಲ ನಾನು ಕೂಡ ಒಬ್ಬ ದಲಿತನೆ ಅಂತ ಇದು ಬಿಜೆಪಿ ಮತ್ತು ಕಾಂಗ್ರೆಸ್ ನವರು ಆಡ್ತಾ ಇರತಕ್ಕಂತ ಒಂದು ದೊಡ್ಡ ನಾಟಕ ಇದೆ ದಲಿತ ಹಿಂದುಳಿದ ಮತ್ತು ಮುಸಲ್ಮಾನ ಮತದಾರರನ್ನ ತಪ್ಪಿಸಲಿಕ್ಕೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಉದ್ದೇಶಪೂರ್ವಕವಾಗಿ ಆಡ್ತಾ ಇರತಕ್ಕಂತ ನಾಟಕ ಈ ನಾಟಕಕ್ಕೆ ಈ ರಾಜ್ಯದ ದಲಿತರಾಗ್ಲಿ ಹಿಂದುಳಿದ ಜಾತಿಗಳಾಗ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರಾಗ್ಲಿ ಬಲಿ ಬಿಡಬಾರದು ಅಂತೇಳಿ ಬಹುಜನ ಸಮಾಜ ಪಾರ್ಟಿ ಕರೆ ಕೊಡುತ್ತೆ ಏನು ದಲಿತ ವಿರೋಧಿನೇ ಬಿಜೆಪಿ ಅವರು ದಲಿತ ವಿರೋಧಿ ಸಿದ್ದರಾಮಯ್ಯ ಬಹಳ ದಲಿತರಿಗೆ ಆಪ್ತ ಅಂತಾಗ್ಲಿ ಬಿಜೆಪಿಯವರು ಬಹಳ ದಲಿತ ಏನು ಪ್ರೀತಿಸೋ ಅಂತವರಾಗ್ಲಿ ಅಲ್ಲ ಸಿದ್ದರಾಮಯ್ಯ ಹೇಗೆ ದಲಿತ ವಿರೋಧಿ ಅನ್ನೋದಕ್ಕೆ ಬಹುಜನ ಸಮಾಜ ಪಾರ್ಟಿ ಕೆಲವು ಎಕ್ಸಾಂಪಲ್ ಕೊಡುತ್ತೆ ಸಿದ್ದರಾಮಯ್ಯನವರ ಚರಿತ್ರೆಯನ್ನ ನೀವು ನೋಡ್ಬೇಕು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆದ್ರು ಇವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಮೊದಲು ಕೇವಲ ಅವತ್ತು ಕೆಪಿಸಿಸಿ ಪ್ರೆಸಿಡೆಂಟ್ ಆಗಿದ್ದಂತ ಜಿ ಪರಮೇಶ್ವರ್ ಅವರು ದಲಿತರು ಅವರನ್ನ ಸೋಲಿಸಲಿಕ್ಕೆ ಪಿತೂರಿ ಮಾಡಿಲ್ವಾ ಅವ್ರನ್ನ ಚುನಾವಣೆಯಲ್ಲಿ ಸೋಲಿಸಿ ಅವ್ರಿಗೆ ದಕ್ಕಬೇಕಾಗಿದ್ದಂತ ಮುಖ್ಯಮಂತ್ರಿ ಹುದ್ದೆಯನ್ನ ಕಿತ್ಕೊಳ್ಳಿಲ್ವಾ ಇದು ದಲಿತ ಪ್ರೀತಿನ ಅಷ್ಟೇ ಯಾಕೆ ಇವರು ಕಾಂಗ್ರೆಸ್ ಬಂದಾಗ ಇವ್ರನ್ನ ಎದುರು ಮೇಲೆ ಒತ್ತುಕೊಂಡು ನೆಲೆದಂತಹ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಸೇರ್ಕೊಂಡಂಗೆ ಮಾಡಿದಂಥದ್ದು ಯಾರು ಇದೇ ಸಿದ್ದರಾಮಯ್ಯನವರು ಎಚ್ ಸಿ ಮಹದೇವಪ್ಪನವರು ಸೋಲಿಕ್ಕೆ ಕಾರಣ ಯಾರು ಇದೇ ಸಿದ್ದರಾಮಯ್ಯನವರು ಇವರು ತುಳಿದಿರೋದು ಯಾರನ್ನ ದಲಿತ ಮುಖಂಡರನ್ನೇ ಮತ್ತೆ ಸಿದ್ದರಾಮಯ್ಯ ದಲಿತ ವಿರೋಧಿ ಅಲ್ಲ ಅಂತ ಹೇಳ್ತಾ ಇದ್ರಲ್ಲ ಈಗ ಸಿದ್ದರಾಮಯ್ಯನವರ ಮುಖಾಂತರ ಘೋಷಣೆ ಮಾಡಿಸಿ ಮುಂದೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಹುಮತ ಬರಲಿ ಅಥವಾ ಸಮ್ಮಿಶ್ರ ಸರ್ಕಾರ ರಚನೆ ಆಗಲಿ ಕಾಂಗ್ರೆಸ್ ಇಂದ ಮಲ್ಲಿಕಾರ್ಜುನ್ ಖರ್ಗೆನ ಜೀಪ್ ಮಾಡಿಸ್ತಾ ಇದ್ದಾರೆ ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಟಿಪ್ಪು ಸುಲ್ತಾನ್ ಜನ್ಮದಿನಾಚರಣೆಯನ್ನ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಣೆ ಮಾಡಲಾಯಿತು ಈ ವೇಳೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪಿ ಮರಿಸ್ವಾಮಿ ಕೆಪಿಸಿಸಿ ಸದಸ್ಯ ಸೈಯದ್ ರಫಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು ಇದೇ ವೇಳೆ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಟಿಪ್ಪು ಸುಲ್ತಾನ್ ದೇಶಪ್ರೇಮಿ ಹಾಗೂ ದೇವಾನು ದೇವತೆಗಳೊಂದಿಗೆ ಮಾತನಾಡಿದ ಮುಸ್ಲಿಂ ಸಮುದಾಯದ ಮಹಾನ್ ವ್ಯಕ್ತಿ ರಾಜ್ಯದ ಬಿಜೆಪಿ ನೇತೃತ್ವದ ಸರ್ಕಾರ ಟಿಪ್ಪು ಜಯಂತಿಯನ್ನ ರದ್ದುಗೊಳಿಸಿ ಮುಸ್ಲಿಂ ಸಮುದಾಯಕ್ಕೆ ನೋವುಂಟು ಮಾಡಿದೆ ಅಂತ ಬೇಸರ ವ್ಯಕ್ತಪಡಿಸಿದರು ಸರ್ಕಾರ ಆಡಳಿತ ಮಾಡ್ತಿರೋ ಸರ್ಕಾರಕ್ಕೆ
ಬಹುಜನ ಸಮಾಜ ಪಕ್ಷದಿಂದ ಟಿಪ್ಪು ಸುಲ್ತಾನ್ ಜನ್ಮದಿನಾಚರಣೆಯನ್ನ ಚಾಮರಾಜನಗರದ ಎವಿವಿಎಸ್ ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು. ಟಿಪ್ಪು ಸುಲ್ತಾನ್ ಭಾವಚಿತ್ರಕ್ಕೆ ಬಹುಜನ ಸಮಾಜ ಪಕ್ಷದ ರಾಜ್ಯ ಅಧ್ಯಕ್ಷ ಕೃಷ್ಣಮೂರ್ತಿ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಣೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ದೇಶದಿಂದ ಬ್ರಿಟಿಷರನ್ನ ಹೊರದೊಡ್ಡಬೇಕು ಅಂತ ಟಿಪ್ಪು ಸುಲ್ತಾನ್ ಹೋರಾಟ ಮಾಡಿದ್ದಾರೆ. ಅವನನ್ನ ಇಂದು ವಿರೋಧಿಸುವ ಗುಂಪು ವಿರೋಧ ದುರಂತವಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ನಾವು ಈ ದೇಶದ ಓಡಿಸಬೇಕು ಅಂತಕ್ಕಂತ ದೂರದೃಷ್ಟಿಯನ್ನ ಹೊಂದಿದಂತಹ ಮೊದಲ ದೊರೆ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರು. ಆ ಟಿಪ್ಪು ಸುಲ್ತಾನ್ ಜಯಂತಿಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ನಾನು ಬಯಸ್ತೇನೆ. ಬಹಳ ದೊಡ್ಡ ದುರಂತ ಏನಂತಂದ್ರೆ, ಯಾರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈ ದೇಶದಿಂದ ಬ್ರಿಟಿಷರನ್ನ ಆಚೆ ಹಾಕಿ ಈ ದೇಶವನ್ನ ಬ್ರಿಟಿಷರ ಗುಲಾಮಗಿರಿಯಿಂದ ಮುಕ್ತಿಗೊಳಿಸಬೇಕು ಅಂತ ಹೋರಾಟ ಮಾಡಿದ್ರೋ ಅಂತ ಟಿಪ್ಪು ಸುಲ್ತಾನ್ ಅವರನ್ನ ಇವತ್ತು ವಿರೋಧಿಸತಕ್ಕಂತ ಒಂದು ಗುಂಪಿದೆಯಲ್ಲ ಅದೇ ಈ ದೇಶದ ದುರಂತ. ಆದ್ರೆ ಅವರು ಯಾರು ಇವತ್ತು ಟಿಪ್ಪು ಸುಲ್ತಾನ್ ಅವ್ರನ್ನ ವಿರೋಧಿಸ್ತಾ ಇದ್ದಾರೋ ಅವ್ರು ಯಾರು ಸ್ವಾತಂತ್ರ್ಯ ಹೋರಾಟವನ್ನ ಮಾಡಿರೋರಲ್ಲ, ಬ್ರಿಟಿಷರ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಬ್ರಿಟಿಷರು ಈ ದೇಶದಲ್ಲಿ ಆಳ್ವಿಕೆ ಮಾಡುವಾಗ ಅವರಿಗೆ ನಿರಂತರವಾಗಿ ಪರೋಕ್ಷವಾಗಿ ಸಹಕಾರ ಪಡ್ಕೊಂಡು ಒಂದಷ್ಟು ಅನುಕೂಲಗಳನ್ನು ಪಡ್ಕೊಂಡಂತ ಜನ ಮತ್ತು ಅವರ ಸಂತತಿ ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ವಿರೋಧಿಸ್ತಾ ಇದೆ. ಇದು ಬಹಳ ದೊಡ್ಡ ದುರಂತ. ಇದು ಮೈಸೂರು ಜಿಲ್ಲೆಯ ವಿವಿಧೆಡೆಗಳಲ್ಲಿ ನಕಲಿ ರಾಸಾಯನಿಕ ಗೊಬ್ಬರದ ಹಾವಳಿಯಿಂದಾಗಿ ರೈತರ ಬೆಳೆ ನಾಶವಾಗಿದೆ ಅಂತ ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷ ಅಂಕನಹಳ್ಳಿ ತಿಮ್ಮಪ್ಪ ಆರೋಪಿಸಿದ್ದಾರೆ. ಈ ಕುರಿತು ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ, ಆದರೂ ಯಾವುದೇ ಪ್ರಯೋಜನವಾಗಿಲ್ಲ. ರೈತರು ಬೆಳೆದಿದ್ದ ತರಕಾರಿಗಳು, ಶುಂಠಿ, ಹಣ್ಣುಗಳು ಅತಿಯಾದ ಮಳೆಯಿಂದಾಗಿ ನಾಶವಾಗಿದೆ. ಹಾಗಾಗಿ ನಷ್ಟಕ್ಕೆ ಒಳಗಾಗಿರುವಂತಹ ರೈತರಿಗೆ ಸರ್ಕಾರ ಪರಿಹಾರ ಕೊಡಬೇಕು. ಸಕಾಲದಲ್ಲಿ ಭತ್ತ, ರಾಗಿ, ಜೋಳ ಖರೀದಿಸುವ ಕೇಂದ್ರವನ್ನ ಡಿಸೆಂಬರ್ ಮೊದಲ ವಾರದಲ್ಲಿ ತೆರೆಯಬೇಕು ಅಂತ ಆಗ್ರಹಿಸಿದರು. ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದ್ದೀವಿ, ಆದರೆ ಅದನ್ನ ಗಮನಕ್ಕೆ ತಗೊಂಡಿಲ್ಲ. ಇದು ಸಾಲಿಗ್ರಾಮ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಕೊಟ್ಟಿದ್ವಿ. ಆ ಸಂಬಂಧಪಟ್ಟಂಥ ನಕಲಿ ಗೊಬ್ಬರ ನಡೆಸ್ತಕ್ಕಂಥ ಸಂಬಂಧಪಟ್ಟಂಥ ವ್ಯಕ್ತಿಗಳ ಮೇಲೆ ಕ್ರಮ ತಗೊಳ್ತಾ ಇಲ್ಲ. ಅವ್ರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇದ್ರ ಹಿಂದೆ ಯಾರು ಕೈವಾಡ ಅದೇ ಏನದೇ ಏನದೇ ಗೊತ್ತಿಲ್ಲ ನಮಗೆ. ನಾವು ಎಷ್ಟು ಒತ್ತಡ ಹೇಳಿದ್ರೆ, ಈಗ ಚೆನ್ನಾಗಿರೋದ ಅಂತ ರಾಸಾಯನಿಕ ಗೊಬ್ಬರವನ್ನು ಹಾಕಿದ್ರೆ ಭೂಮಿ ಬರ್ನ್ ಆಯ್ತಾ ಕೂತಿದೆ, ಆದರೆ ನಕಲಿ ಗೊಬ್ಬರ ಅದು ಹಾಕಿದ್ರೆ ಭೂಮಿ ಉಳಿತದ. ಉಪ್ಪು ಪಟ ಎಂ ಇದು 17 ವಿಜಯ ಮತ್ತು ಪಟಾಸು ಡಿ ಎ ಪಿ ಇವೆಲ್ಲವ ಮಂಡ್ಯ ಪ್ರಯೋಗಾಲಯದ ಕೃಷಿ ಇದರಿಂದವ ನಕಲಿ ಗೊಬ್ಬರ ಅಂತ ಸಾಬೀತಾಗದೆ. ಅದು ಬಂದು ಆಲೆ ಒಂದು ತಿಂಗಳಾಗದೆ ರಿಪೋರ್ಟ್ ಬಂದು ಯಾರು ಇದನ್ನು ಗಮನ ತಗೋತಾ ಇಲ್ಲ. ಮಂತ್ರಿಮಂಡಲ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಕೃಷಿ ಅಧಿಕಾರಿ ಆಗಿರ್ಬೋದು, ಯಾರು ಇದಕ್ಕೆ ಕ್ರಮ ವಹಿಸಿ ರೈತರದ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಎಲ್ಲ ನಾವು ರೈತರ ಪಕ್ಷ, ನಮ್ಮ ರೈತರ ಪಕ್ಷ ಅಂತ ಹೇಳ್ಕೊತಾರೆ. ರೈತರ ಪಕ್ಷ ಅಂತ ಹೇಳ್ಕೊಂಡು ಅಧಿಕಾರಿಗೆ ಬರ್ತಾರೆ. ರೈತರಿಗೂ ಯಾವುದೇ ಒಂದು ರೀತಿ ಒಂದು ಕಾಳಜಿ ವಹಿಸೋಕ್ಕಿಲ್ಲ, ಅವರ ಸಮಸ್ಯೆಗಳನ್ನು ಬಗೆಹರಿಸೋದಿಲ್ಲ. ಇಂಥ ಪರಿಸ್ಥಿತಿ ರೈತನ ಜೀವನ ಬಂದಿದೆ. ನಾವು ಹಳ್ಳಿಲಿ ಜೀವನ ಮಾಡಬೇಕಾದ್ರೆ ನಮ್ದು ಅಷ್ಟು ಕಷ್ಟ ಪರಿಸ್ಥಿತಿಲಿ ಇರಬೇಕಾದ್ರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಕ್ಕೆ ಬರ್ತಾ ಇಲ್ಲ. ಇಂಥ ಪರಿಸ್ಥಿತಿಲು ಈಗ ನಮ್ಮ ಇದರಲ್ಲಿ ನಾವು ಕಷ್ಟಪಟ್ಟು ಏನೋ ಒಂದು ಈಗ ಮುಂಗಾರಲ್ಲಿ ಮಳೆ ಒಂದು ಸ್ವಲ್ಪ ಕೈ ಕೊಡ್ತು. ಇವಾಗ ಮಳೆ ಅತಿ ಹೆಚ್ಚಾಗಿ ಬಿದ್ದಿದೆ. ಅಂಥ ಇದರಲ್ಲಿ ನಾವು ಹೊಗೆ ಸೊಪ್ಪನ್ನು ನಾವು ಬೆಳೆದಿದ್ದೀವಿ. ಅದಕ್ಕೆ ತಂಬಾಕು ಮಂಡಳಿಯವರು ಅವ್ರು ಇಷ್ಟ ಬಂದಾಗೆ ಮಾರ್ಕೆಟ್ ಕುಗ್ತಾವ್ರೆ. ಮೈಸೂರು
ಕುಚ್ಚಲಿ ಸರ್ಕೂರು ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ಮುಂದುವರೆದಿದ್ದು ಎರಡು ಎಕರೆ ಬಾಳೆ ತೋಟವನ್ನು ನಾಶಪಡಿಸಿವೆ. ಆಲನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು ಕಾಡಾನೆಗಳ ದಾಳಿಗೆ ಎರಡು ಎಕರೆ ಬಾಳೆ ತೋಟ ನಾಶವಾಗಿದೆ. ಕಟಾವಿಗೆ ಬಂದಿದ್ದ ಬಾಳೆ ಬೆಳೆ ನಾಶವಾದಂತಹ ಹಿನ್ನೆಲೆಯಲ್ಲಿ ರೈತ ದೇವೇಂದ್ರ ಕಂಗಾಲಾಗಿದ್ದು ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಇನ್ನು ನುಗು ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ, ಆದ್ರಿಂದ ಆನೆಗಳು ಆಗಾಗ್ಗೆ ಜಮೀನಿಗೆ ಲಗ್ಗೆ ಇಡ್ತಿವೆ ಅಂತ ರೈತರು ಆರೋಪ ಮಾಡಿದ್ದಾರೆ. ಇನ್ನು ಮುಂದಾದರೂ ಕಾಡಾನೆಗಳ ಹಾವಳಿ ತಡೆಯುವಂತೆ ಅರಣ್ಯ ಇಲಾಖೆಗೆ ಆಗ್ರಹಿಸಿದ್ದಾರೆ. ಅರಣ್ಯ ಅಧಿಕಾರಿಗಳು ನಮ್ಗೆ ಇದು ಆನೆ ಬಂದದ ಅಂದ್ಕೊಂಡು ನಾವು ಫೋನ್ ಮಾಡಿದ್ರು ಅಲೋ ಮಾಡ್ತಾ ಇಲ್ಲ. ನೋಡಿ ಎಷ್ಟೇ ನಾವು ಇದು ಆನೆ ಬಂದು ನಾಶ ಮಾಡಿದ್ರು ನಮ್ಮ ಕಣ್ಣವಲ್ಲ ತೆಂಕಲ್ ಕಣ್ಣವು ನಗು ನೋವು ಟೈಗರ್ ಬ್ಯಾಂಕ್ ನೋವು ಅಂದ್ಕೊಂಡು ಹೇಳೋದು ನಗುನವರು. ನಗುನ ಕಡೆಯಿಂದ ಬಂದಿರೋದು ಆನೆ. ನೋಡಿ ಬಂದಿರುವೆ ಆನೆ ಬಂದ ಇದು ಕೌಲ್ ಕಾಯಕ ಆಳು ಜನ ಹಾಕಿವಿ ನಾವು ಕೌಲ್ ಕಾಯ್ತಾ ಅವರ ಅವರು ಜೀಪ್ ಹಾಕಿವಿ ಫೋನ್ ಮಾಡಿದ್ರೆ ಸಾಕು ಬತ್ತರ ಅಂದ್ರು ಫೋನ್ ಮಾಡಿದ್ರು ಅವರು ಅಲೋ ಮಾಡ್ತಾ ಇಲ್ಲ. ಈಗ ರಾತ್ರಿ ಬಂದು ನಾವು 7 ಎಕರೆ ಇದು ಬಾಳೆ ಹಾಕಿದ್ದು 7 ಎಕರೆದಲ್ಲಿ 1 ಎಕರೆ ನಾಶ ಮಾಡಿಬಿಟ್ಟು 7 ಆನೆ ಎಲ್ಲ ಗೊನೆನಂತೆ ತಿಂದಿಲ್ಲ ಜೀಣ್ ತಿನ್ನೋಕ್ಕೆ ಸಲುವಾಗಿ ಈ ರೀತಿ ಮಾಡವ ಏನು ರಕ್ಷಣೆ ಕೊಟ್ಟರೆ ಕುಡಿ ನಮ್ಗೆ. ನಾವು ಆ ಆತ್ಮಹತ್ಯೆ ಮಾಡ್ಕೊಂಡು ನಾವು ಸಾಯ್ಬೇಕಾ ಏನಾಗಬೇಕು ಅನ್ನೋದು ನೀವೇ ಹೇಳ್ಬೇಕು. ಈಗ ಸಾಲ ಅಂತರ ಆಗ್ಬಿಟ್ಟಿವಿ ನಾವು ಇದನ್ನೇ ನಿಮ್ಕೊಂಡು ಸಾಲ ತೀರಿಸ್ಬೇಕು ಅಂದ್ಕೊಂಡು ಸಾಲ ಋಣ ತೀರಿಸ್ಬೇಕು ಅಂದ್ಕೊಂಡು ಬಾಳೆ ಹಾಕಿರೋದು. ಈಗ ಈಗೆಲ್ಲ ಆಗಿರೋದ್ರಿಂದ ನಾವು ನಾಟಕ ಸಾಯ್ಬೇಕಾ ನಾವು ಇಸ ಕುಡಿಬೇಕಾ. ಸುದ್ದಿ ಮುಂದುವರಿಯುತ್ತೆ, ಚಿಕ್ಕದೊಂದು ಬ್ರೇಕ್. ಮತ್ತೊಮ್ಮೆ ಸ್ವಾಗತ. ನಂಜನಗೂಡು ತಾಲೂಕಿನ ಹೊಸಕೂರು ಗ್ರಾಮದಲ್ಲಿ ಇಂದು ಗ್ರಾಮಸ್ಥರಿಂದ ನಟ ಪುನೀತ್ ರಾಜ್ಕುಮಾರ್ಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಹೂವುಗಳಿಂದ ಅಲಂಕರಿಸಲಾಗಿದ್ದ ಪುನೀತ್ ಭಾವಚಿತ್ರಕ್ಕೆ ಗ್ರಾಮಸ್ಥರು ಪೂಜೆ ಮತ್ತು ಪುಷ್ಪಾರ್ಚನೆಯನ್ನ ಸಲ್ಲಿಸಿದ್ರು. ಕಾರ್ಯಕ್ರಮದ ಅಂಗವಾಗಿ ಇಂದು ಸುಮಾರು 2000ಕ್ಕೂ ಹೆಚ್ಚು ಮಂದಿಗೆ ಸಿಹಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದ ಸ್ಥಳದಲ್ಲಿ ಅಪ್ಪು ಸೇರಿದಂತೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರ ಬೃಹತ್ ಫ್ಲೆಕ್ಸ್ಗಳನ್ನ ಅಳವಡಿಸಲಾಗಿತ್ತು. ನಂಜನಗೂಡು ತಾಲೂಕು ಮೈಸೂರು ಜಿಲ್ಲೆ ಹುಸ್ರೂರು ಗ್ರಾಮ ಸಿರಿಮಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಯಾಶೆಟ್ಟಿ ಎಚ್ ಜೆ ಮಾಯಾಶೆಟ್ಟಿ ಅಂತ. ನಮ್ಮ ಪುನೀತ್ ಅಭಿಮಾನಿಗಳು 11ನೇ ದಿನ ಪುಣ್ಯಸ್ಮರಣನ ಇವತ್ತು ಇಟ್ಕೊಂಡಿದ್ದಾರೆ. ಯಾಕಂದರೆ ಎಲ್ಲ ಇಡೀ ರಾಜ್ಯದಲ್ಲಿ ಒಂದೇ ದಿನ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಮ್ಮ ಗ್ರಾಮದಲ್ಲಿ ಸುಪ್ಪಾರು ಜನಾಂಗದ ಸಟ್ರು ಬೀದಿ ನಮ್ಮ ಯುವಕರು ಪುನೀತ್ನ ಅಭಿಮಾನಿಗಳು ರಾಜ್ಕುಮಾರ್ನ ಅಭಿಮಾನಿಗಳು ಅಮೃತ್ನ ಅಭಿಮಾನಿಗಳು ಎಲ್ಲ ಶಂಕರ್ನಗರ ಅಭಿಮಾನಿಗಳು ಕೃಷ್ಣವರ್ಧನ ಎಲ್ಲ ಚಿತ್ರರಂಗದ ಎಲ್ಲ ಅಭಿಮಾನಿಗಳು ಸೇರಿ ಒಟ್ಟಾಗಿ ಪುನೀತ್ ಅವರ ಪುಣ್ಯಸ್ಮರಣನ ಇವತ್ತು ಹಮ್ಮಿಕೊಂಡಿದ್ದೀವಿ. ಎಲ್ಲ ಅಣ್ಣ ಸೇರಿಕೊಂಡ್ರಪ್ಪ ಅಣ್ಣ ಮತ್ತು ಆರ್ಕೆಸ್ಟ್ರಾ ಇವತ್ತು ಸಂಜೆ 8 ಗಂಟೆಗೆ ಆರ್ಕೆಸ್ಟ್ರಾ ಕಂಡಿದ್ವಿ ಅವ್ರ ಪುಣ್ಯಸ್ಮರಣೆ ಬಗ್ಗೆ. ನಮ್ಮ ಪುನೀತ್ ಅವರ ಅಭಿಮಾನಿಗಳು ನಿಜವಾಗ್ಲು ಹೇಳ್ಕೊಬೇಕಾದ್ರೆ ಅವ್ರ ತಂದೆ ತಾಯಿಗಳಿಗೂ ಇಷ್ಟು ಪ್ರೀತಿ ತೋರ್ತಾ ಇಲ್ಲ ಅವರು. ಅವ್ರ ತಂದೆ ತಾಯಿಗಳ ಅಭಿಮಾನಿಗಳಿಗಿಂತ ಹೆಚ್ಚಾಗಿ ಪುನೀತ್ ಅದೇನೋ ಅಂತ ಅಭಿಮಾನ ಅಷ್ಟು ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ ಪುನೀತ್ ಅವರ ಬಗ್ಗೆ. ಅವರು ನಿಜವಾಗ್ಲು ರಾಜ್ಯದಲ್ಲಿ ಬೇಕಾದ ಕೆಲಸ ಮಾಡಿದ್ದಾರೆ ಅಂದ್ರೆ ಹೇಳ್ಕೊತಾವಿ ನಾವು ಅವ್ರು ಹೇಳ್ಕೊಂಡಿಲ್ಲ
पुनीत कार्यक्रम तोड़ता तोड़ता हाद्रे इन आलवा निजवा नम मन मकलिंता पुनीत नम हकल नम तायंद वयसावर पुनीत नेसको पुनीत अभिमान इडी नम जनांग एर सवि जनांग हूँ युवक संघार्ट आगे ऊट नाक गंटे गंट ऊट नाक गंटन मेले ना आर्केस्ट्रा एंट गंटे सायं एंट गंटे आर्केस्ट्रा इकड़ी मन ಚಿತ್ರವಂತರ ಚಿತ್ರೀಕರಣದ ಎಫೆಕ್ಟ್ನಿಂದಾಗಿ ಮಕ್ಕಳು ಕಾಲೇಜಿಗೆ ಚಕ್ಕರ್ ಹಾಕಿದ್ದು ಸಿನಿಮಾ ಶೂಟಿಂಗ್ ವೀಕ್ಷಣೆಗೆ ಹಾಜರಾಗಿದ್ದಾರೆ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಚಿತ್ರೀಕರಣ ನಡೀತಾ ಇತ್ತು. ವಿದ್ಯಾರ್ಥಿಗಳು ತರಗತಿಗಳಿಗೆ ಚಕ್ಕರ್ ಹೊಡೆದು ಇದೀಗ ಶೂಟಿಂಗ್ ವೀಕ್ಷಣೆಯಲ್ಲಿ ನಿರತರಾಗಿದ್ದಾರೆ. ಕಳೆದ 4 ದಿನಗಳಿಂದ ಮಲಯಾಳಂನ ಜನಗಣಮನ ಚಿತ್ರದ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ನಿಂದಾಗಿ ಉಪನ್ಯಾಸಕರಿಗೆ ಕಿರಿಕಿರಿ ಆಗಿರುವುದಲ್ಲದೆ ಧ್ವನಿವರ್ಧಕಗಳ ಬಳಕೆಯಿಂದ ತೊಂದರೆ ಉಂಟಾಗಿದೆ. ಅನುಮತಿ ಪಡೆಯದೆ ಚಿತ್ರೀಕರಣ ನಡೆಯುತ್ತಿದ್ದು ಚಿತ್ರೀಕರಣದಿಂದ ತರಗತಿಗಳಿಗೆ ಏನು ತೊಂದರೆಯಾಗಿಲ್ಲ. ಇನ್ನು ತರಗತಿಗಳಿಲ್ಲದ ಸಮಯದಲ್ಲಷ್ಟೇ ವಿದ್ಯಾರ್ಥಿಗಳು ಚಿತ್ರೀಕರಣ ವೀಕ್ಷಿಸುತ್ತಿದ್ದಾರೆ ಅಂತ ಕೆಲ ಉಪನ್ಯಾಸಕರು ಹೇಳುತ್ತಿದ್ದಾರೆ. ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಕಾರಿ ಸಮಿತಿ ಚುನಾವಣೆಗೆ ಒಂದು ತಿಂಗಳು ಮಾತ್ರ ಬಾಕಿ ಇರುವಂತ ಹಿನ್ನೆಲೆಯಲ್ಲಿ ಒಕ್ಕಲಿಗರ ಪ್ರಾಬಲ್ಯದ ಜಿಲ್ಲೆಗಳಲ್ಲಿ ಸ್ಪರ್ಧಿಗಳಿಂದ ಬಿರುಸಿನ ಪ್ರಚಾರ ನಡೆಯತಾ ಇದೆ. ಸುದ್ದಿಗೋಷ್ಠಿ ಹಾಗೂ ಸಾಮಾಜಿಕ ಜಾಲತಾಣಗಳ ಮೂಲಕ ಮತದಾರರ ಮನಗೆಲ್ಲಲು ಅಭ್ಯರ್ಥಿಗಳು ತೀವ್ರ ಕಸರತ್ತನ್ನು ನಡೆಸುತ್ತಿದ್ದಾರೆ. ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಹಾಗೂ ಮಾಜಿ ಕಾರ್ಯದರ್ಶಿ ಡಾಕ್ಟರ್ ಕೆ ಮಹದೇವ ಅವರು ಚುನಾವಣೆ ಸಂಬಂಧ ಮೈಸೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನೂ ತನ್ನ ತಂಡದೊಂದಿಗೆ ಗುರುತಿಸಿಕೊಂಡು ಸ್ಪರ್ಧಿಸಿರುವ ಡಾಕ್ಟರ್ ಎಂಟಿ ಮಂಚೇಗೌಡ ಮತ್ತು ಕೆವಿ ಶ್ರೀಧರನ್ನ ಜೈಶೀಲರನ್ನಾಗಿ ಮಾಡುವಂತೆ ವಿನಂತಿಸಿದ್ದಾರೆ. ಹನ್ನೆರಡು ಇಪ್ಪತ್ತೊಂದಕ್ಕೆ ನಡೆಯಬೇಕು ಅಂತ ಹೇಳಿ ಆದೇಶ ಮಾಡಿ ಎಲ್ಲ ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಈ ಮಧ್ಯದಲ್ಲಿ ನಾವು ಈಗಾಗಲೇ ನಮಗೆ ಗೊತ್ತಿದೆ ತಾವೆಲ್ಲ ಬಂದಿದ್ರಿ ನಾವು ನಾಮಿನೇಷನ್ ಫೈಲ್ ಮಾಡಿದಾಗ ಈಗಾಗಲೇ ನಾವು ನಾಮಿನೇಷನ್ ಫೈಲ್ ಮಾಡಿದ್ದೇವೆ. 21 4 21 ರಲ್ಲೇ ಫೈಲ್ ಮಾಡಿದ್ದೇವೆ. ನಮಗೆ ಕೋರ್ಟ್ ಆದೇಶದಲ್ಲಿ ನೀವು ಮಾಡಿರುವ ನಾಮಪತ್ರಗಳು ಸಿಂಧು ಆಗಿದೆ ಅಂತ ತಿಳಿಸಿದ್ದಾರೆ. ಆದರೂ ನಾವು ಮತ್ತೊಮ್ಮೆ ಇನ್ನೊಂದು ಪತ್ರಿಕೆ ಇದೆ ನಾಮಪತ್ರವನ್ನು ಸಲ್ಲಿಸ್ತೀವಿ. ಈ ಮಧ್ಯೆ ತಮ್ಮ ನಮ್ಮ ಪತ್ರಿಕಾ ಹೇಳಿಕೆ ಇದನ್ನೆಲ್ಲ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರ ಚುನಾವಣೆಗೆ ಸಮಾಜ ಸೇವಕಿ ಬಿಆರ್ ಸುಮಿತ್ರಾ ಸ್ಪರ್ಧೆ ಮಾಡಿದ್ದಾರೆ. ಈ ಕುರಿತು ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಂಬರುವ ಒಕ್ಕಲಿಗರ ಸಂಘದ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿರುವ ತನಕ ಮತದಾರರು ಹೆಚ್ಚಿನ ಬೆಂಬಲ ನೀಡಬೇಕು, ಈ ಮೂಲಕ ಮಹಿಳೆಯೊಬ್ಬಳ ಗೆಲುವಿಗೆ ಸಹಕರಿಸಬೇಕು ಅಂತ ಮನವಿ ಮಾಡಿದ್ರು. ಇದೇ ವೇಳೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಸುಮಿತ್ರಾಗೆ ಬೆಂಬಲವನ್ನ ಘೋಷಿಸಿದ್ರು. ತಕ್ಷಣಕ್ಕೆ ಈ ತಕ್ಷಣಕ್ಕೆ ಅಂತ ಬಂದವರಲ್ಲ, ನಾವು 16 ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ. ನೇಗಿಲ ಯೋಗಿ ಸಂಸ್ಥೆಯಲ್ಲಿ ಮಹಿಳಾ ವಿಂಗ್ ಅಧ್ಯಕ್ಷೆ ಆಗಿದ್ದೀನಿ, ಮತ್ತು ಹ್ಯೂಮನ್ ರೈಟ್ಸಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ, ಮತ್ತು ನಾಗಣ್ಣ ಬಾನಸವಾಡಿಯವರು ಒಕ್ಕಲಿಗರ ಸಂಘ, ಒಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದರ ಉದ್ದೇಶಗಳೇನು ಅಂದರೆ, ಎಲ್ಲ ಬೇರೆ ಬೇರೆ ಉಪಜಾತಿ ಇರೋ ಒಕ್ಕಲಿಗರೆಲ್ಲ ಒಂದು ಜಾತಿಗೆ ಬರಬೇಕು ಅಂತ. ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಕುಡು ಒಕ್ಕಲಿಗರು ಅಂತ ಇದೆ, ಅಲ್ಲಿ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟೇ ಸಿಗದೇನೆ ಅತಂತ್ರ ಆಗಿದ್ದಾರೆ. ಇದ್ರ ಬಗ್ಗೆನೂ ನಾವು 3 ವರ್ಷದಿಂದ 31 ಜಿಲ್ಲೆಯಲ್ಲೂ ಸಂಘಟನೆ ಮಾಡಿ ಹೋರಾಟ ಮಾಡ್ತಾ ಇದ್ದೀವಿ. ಈ ರೀತಿ ತುಂಬ ನಾನು ಸಮಾಜಮುಖಿ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾನು ಈ ಒಂದು ಸಂಘಕ್ಕೆ ನಾನು ಡೈರೆಕ್ಟರ್ ಆಗಿ ಹೋದರೆ ನಾನು ಸಮಾಜಕ್ಕೆ ಏನಾದರೂ ಒಳ್ಳೆ ಕೆಲಸಗಳು ಮಾಡಬಹುದು ಅಂತ ನಾನು ಇದಕ್ಕೆ ಡೈರೆಕ್ಟರ್ ಆಗಬೇಕು ಅಂತ ಬಂದಿದ್ದೀನಿ ಸರ್. ನಾನು
ಅದಾದ್ಮೇಲೆ ಫಸ್ಟ್ ಮಾಡೋದೇ ಅದು ಮಹಿಳಾ ಮೀಸಲಾತಿ ತಂದೆ ತರಬೇಕು ತರ್ತೀನಿ ಅವರು ಹೇಳ್ತಿದ್ದಾರೆ ಒಂದು ಪೋಸ್ಟ್ ಒಂದು ಜಿಲ್ಲೆಗೆ ಅಂತ ನಾನು ಆಗಲ್ಲ ಅಲ್ಲಿ ನಮ್ಮ ವೋಟರ್ಸ್ ಈಗ 26000 ಇದ್ದಾರೆ ಅದರಲ್ಲಿ 40% ಲೇಡೀಸ್ ಇದ್ರೆ 40% ಮೀಸಲಾತಿ ಕೊಡ್ಲಿ ಬಿಡಿ ಲೇಡೀಸ್ ಗುನೂನು ಬರಿ 2 ಯಾಕೆ ಕೊಡಬೇಕು ಈಗ ಸರ್ 35 ಪೋಸ್ಟ್ ಇದೆ ಇಡಿ ಕರ್ನಾಟಕದಿಂದ 35 ಪೋಸ್ಟ್ ಹೋಗಬೇಕು ಇದುವರೆಗೂ ಇಷ್ಟು ಜನ ಹೋಗಿದ್ದಾರೆ ನಾವು ಆಗ್ಲಿಂದ ಅಧಿಕಾರ ಮಾಡಿದೀವಿ ಅಂತಾರೆ ಅದು ಮಾಡಿದೀವಿ ಇದು ಮಾಡಿದೀವಿ ಒಂದು ಮೀಸಲಾತಿ ತರಬೇಕು ಲೇಡಿಗೂ ಕೊಡಬೇಕು ಅನ್ನೋ ಅಷ್ಟು ಗೊತ್ತಿಲ್ವಾ ಸರ್ ಅದನ್ನ ಈಗ ನಾವು ಮಾಡಿಲ್ಲ ನಾವು ಅವರು ಮಾಡಿಲ್ಲ ಅಂತ ಸುಮ್ಮನೆ ಕೂರಕಾಗಲ್ಲ ನೀವು ಯಾಕೆ ಮಾಡಲಿಲ್ಲ ಕೊಡಿ ನಮಗೂನು ನಮಗೂ ಹಕ್ಕು ಇದೆ ಅಂತ ಹೇಳ್ತಾ ಇದೀವಿ ಡಿಸೆಂಬರ್ 10ರಂದು ನಡೆಯಲಿರುವ ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆ ಪಡಿಸಿ ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಎಂಎಲ್ಸಿ ಧರ್ಮಸೇನರಿಗೆ ಟಿಕೆಟ್ ನೀಡಿದ್ರೆ ಸೋಲು ಖಚಿತ ಅಂತ ಕೆಪಿಸಿಸಿ ಸದಸ್ಯ ಸೈಯದ್ ರಫಿ ಹೇಳಿದ್ದಾರೆ ಈ ಕುರಿತು ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾತನಾಡಿದ ಅವರು ವಿಧಾನ ಪರಿಷತ್ ಸದಸ್ಯರಾಗಿರುವ ಧರ್ಮಸೇನ ಕಾರ್ಯಕರ್ತರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿಲ್ಲ ಇದು ಅವರ ಸೋಲಿಗೆ ಕಾರಣವಾಗಬಹುದು ಅಂತ ಧರ್ಮಸೇನ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದರು लोकल इलेक्शन बंदेक्शन कैनवास बंद बड़ी ग्राम पंचायती ओट हाकि आम अरवे वर्ष बरी वे पिता हास्तार कांग्रेस फैमिली के टिकेट को टिकेट को टिकेट को आ फैमिली इन यार कांग्रेस ಕರ್ನಾಟಕ ರಾಜ್ಯ ಹೋಟೆಲ್ ಕಾರ್ಮಿಕರ ಸಂಘದ ಮೊದಲನೇ ವಾರ್ಷಿಕೋತ್ಸವವನ್ನ ಬರುವ ಡಿಸೆಂಬರ್ 12 ರಂದು ಮೈಸೂರಿನಲ್ಲಿ ಆಯೋಜನೆ ಮಾಡಲಾಗಿದೆ ಮೈಸೂರಿನ ಟೌನ್ ಹಾಲ್ನಲ್ಲಿ ವಾರ್ಷಿಕೋತ್ಸವ ಸಮಾರಂಭ ನಡೆಯಲಿದ್ದು ಆ ವೇಳೆ ಆರೋಗ್ಯ ತಪಾಸಣೆ ಶಿಬಿರ ರಕ್ತದಾನ ಶಿಬಿರ ವರ್ಷದ ಪುಸ್ತಕ ಬಿಡುಗಡೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಕರ್ನಾಟಕ ರಾಜ್ಯ ಹೋಟೆಲ್ ಕಾರ್ಮಿಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ನಾಗರಾಜು ಹಾಗೂ ರಾಜ್ಯಾಧ್ಯಕ್ಷೆ ಪ್ರಿಯಾ ರಮೇಶ್ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ मैसूर टाउन हाल रंगाचार्य पुरा भवन मैसूर हमकी आ कारण ನಾವು ಕೆಲವೊಂದು ಶಿಬಿರಗಳನ್ನು ಹೋಟೆಲ್ ಕಾರ್ಮಿಕರ ಪರವಾಗಿ ಶಿಬಿರಗಳನ್ನು ನಾವು ಮಾಡ್ತಾ ಇದ್ದೀವಿ ಮೊದಲ ಮೊಟ್ಟಮೊದಲನೆಯದಾಗಿ ರಕ್ತದಾನ ಶಿಬಿರ ಹಾಗೂ ಸಂಘಟನೆಯಲ್ಲಿ ಕೆಲವು ಸಮಾಜಮುಖಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳು ಹಾಗೂ ಹೋಟೆಲ್ನಲ್ಲಿ ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸಿಕೊಂಡು ಬಂದಿದ್ದಾರೆ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ ಆರೋಗ್ಯ ತಪಾಸಣೆ ಹೋಟೆಲ್ ಕಾರ್ಮಿಕರು ಏಕೆ ಅಂತಂದ್ರೆ ಹೆಚ್ಚು ಒಂದು ಬೆಂಕಿಯ ಮಧ್ಯದಲ್ಲಿ ನಿಂತುಕೊಂಡು ಅವರಿಗೆ ಆರೋಗ್ಯದ ಸಮಸ್ಯೆ ಹೆಚ್ಚು ಕಾಡ್ತಾ ಇದೆ ಮೈಸೂರಿನ ಗಾಂಧಗಂಧರ್ವ ಕಲಾಬಳಗ ಟ್ರಸ್ಟ್ನಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಗೆ ನವೆಂಬರ್ 23 ರಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಗಾಂಧಗಂಧರ್ವ ಕಲಾಬಳಗ ಟ್ರಸ್ಟ್ನ ಅಧ್ಯಕ್ಷೆ ಸೌಭಾಗ್ಯ ಪ್ರಭು ಮಾಹಿತಿಯನ್ನು ನೀಡಿದ್ದಾರೆ ಈ ಕುರಿತು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು ಕುವೆಂಪು ನಗರದ ವೀಣೇಶ್ ಶೇಷಣ್ಣ ಭವನದಲ್ಲಿ ಶ್ರದ್ಧಾಂಜಲಿ ಅರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಆರ್ಕೆಸ್ಟ್ರಾ ಕಲಾವಿದರಿಂದ ರಾಜ್ಕುಮಾರ್ ಕುಟುಂಬದವರು ನಟಿಸಿರುವ ಚಲನಚಿತ್ರಗಳನ್ನು ಹಾಡುವ ಮೂಲಕ ಗೀತ ನಮನ ಸಲ್ಲಿಸಲಾಗುತ್ತೆ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಲಾಗುತ್ತಿದೆ ಅಂತ ಮಾಹಿತಿಯನ್ನು ನೀಡಿದರು ಬಿಟ್ಟು ಅಗಲಿದಂತಹ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕಿರಿಯ ಪುತ್ರರು ಆದಂತಹ ಶ್ರೀಯುತ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿರುವುದು ವಿಷಾದನೀಯ ಬಹಳ ಬೇಸರವಾದಂತಹ ಸಂಗತಿ ನಮ್ಮ ಟ್ರಸ್ಟ್ ವತಿಯಿಂದ ದಿನಾಂಕ 23/11/2021 ಮೈಸೂರು ಗಾನಗಂಧರ್ವ ಕಲಾಬಳಗ ಟ್ರಸ್ಟ್ ವತಿಯಿಂದ ಆರ್ಕೆಸ್ಟ್ರಾ ಕಲಾವಿದರಿಂದ ಗೀತ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ ಮೈಸೂರಿನ ಹೆಸರಾಂತ ಗಾನ ಭಾರತಿ ವೀಣೆ ಶೇಷಣ್ಣ ಭವನದಲ್ಲಿ ಸಂಜೆ 4ರಿಂದ ಕಾರ್ಯಕ್ರಮ ಆರಂಭ ಆಗುತ್ತೆ ಮಾಡಿರುವಂತಹ ಸಮಾಜ ಸೇವೆ ಉತ್ತಮವಾದ ಸೇವೆಗಳು ಅನಾಥಾಶ್ರಮಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳು ಹೆಣ್ಣು ಮಕ್ಕಳು ಓದಲಿಕ್ಕೆ ಕೊಟ್ಟಿರುವಂತಹ ಸಹಾಯ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಪುನೀತ್ ರವರಿಗೆ ಮತ್ತೊಮ್ಮೆ ನಮ್ಮ ಕಲಾವಿದರಿಂದ
ಎಲ್ಲ ಕಲಾವಿದರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ನಾವು ಕೂಡ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಆನ ಗಂಧರ್ವ ಕಲಾಬಳ ಟ್ರಸ್ಟಿಂದ ನಾವು ಅವರಿಗೆ ಶ್ರದ್ಧಾಂಜಲಿನ ಅರ್ಪಿಸಿರಲಿಲ್ಲ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕುರಿಹುಂಡಿ ಗ್ರಾಮದಲ್ಲಿ 4 ವರ್ಷದ ಗಂಡು ಚಿರತೆಯೊಂದು ಬೋನಿಗೆ ಸೆರೆಯಾಗಿದ್ದು ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಗ್ರಾಮದ ಸುತ್ತಮುತ್ತ ಕಳೆದ ಕೆಲ ದಿನಗಳಿಂದ ಚಿರತೆಯೊಂದು ಉಪಟಳ ನಡೆಸಿತ್ತು. ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿಯನ್ನು ಮಾಡಿಕೊಂಡಿದ್ದರು. ಈ ಹಿನ್ನೆಲೆ ಗ್ರಾಮದ ಬಸವರಾಜು ಎಂಬುವವರ ಜಮೀನಿನಲ್ಲಿ ಬೋನು ಅಳವಡಿಸಲಾಗಿದ್ದು ಚಿರತೆ ಬೋನಿಗೆ ಸೆರೆಯಾಗಿದ್ದು ಇದೀಗ ಗ್ರಾಮಸ್ಥರು ನಿರಾಳರಾಗಿದ್ದಾರೆ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ವಡ್ಡಂಬಾಳು ಗ್ರಾಮದಲ್ಲಿ ಕಳೆದ ಕೆಲ ತಿಂಗಳಿನಿಂದ ನಿರಂತರ ದಾಳಿ ನಡೆಸಿದ್ದ ಚಿರತೆಯೊಂದು ಬೋನಿಗೆ ಸೆರೆಯಾಗಿದೆ. ಕಳೆದ 2 ತಿಂಗಳಿನಿಂದ ನಿರಂತರ ದಾಳಿ ನಡೆಸಿದ್ದ ಚಿರತೆಯೊಂದು ಕುರಿ, ಕೋಳಿ, ನಾಯಿ, ಮೇಕೆಗಳನ್ನು ಕೊಂದು ಹಾಕಿತ್ತು. ಚಿರತೆ ದಾಳಿಯಿಂದ ಭಯಭೀತರಾಗಿದ್ದ ಗ್ರಾಮಸ್ಥರು ಅದನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ರು. ಇನ್ನು ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಸಿದ್ದರಾಜು ಹಾಗೂ ದೇವರಾಜು ಎಂಬುವವರ ಜಮೀನಿನಲ್ಲಿ ಬೋನನ್ನು ಅಳವಡಿಸಿದ್ರು. ಇಂದು ಬೆಳಗಿನ ಜಾವ ಚಿರತೆ ಬೋನಿಗೆ ಬಿದ್ದಿದ್ದು ಗ್ರಾಮಸ್ಥರು ಕೊಂಚ ನಿರಾಳರಾಗಿದ್ದಾರೆ. ಇನ್ನು ಈ ಭಾಗದಲ್ಲಿ ಮತ್ತಷ್ಟು ಚಿರತೆಗಳಿದ್ದು ಅವುಗಳನ್ನು ಕೂಡ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಇದೀಗ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಇವಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ವೆಸ್ಟ್ ಇಂಡ್ ನಿಷ್ಠೂರ ನಿರ್ಭೀತ ಸುದ್ದಿಗಾಗಿ ನೋಡ್ತಾರೆ ಸಿರಿ ಟಿವಿ.